ನಮಾಮಿ ಶಂಕರ ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ಒಂದೇ ಗುರು ಪರಂಪರಾಂ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 20ನೇ ತಾರೀಕು ಏಪ್ರಿಲ್ 2021 ಮಂಗಳವಾರ. ಪ್ಲವನಾಮ ಸಂವತ್ಸರೆ, ಉತ್ತರಾಯಣೆ, ವಸಂತ ಋತು, ಚೈತ್ರ ಮಾಸೆ, ಶುಕ್ಲ ಪಕ್ಷೆ, ಅಷ್ಟಮಿ, ಪುಷ್ಯ ನಕ್ಷತ್ರ, ಧೃತಿಯೋಗ, ಭದ್ರಂಕರಣ. ಇವತ್ತಿನ ಪಂಚಾಂಗ ಫಲ. ಇಲ್ಲೂ ಒಂದು ಆತಂಕ ಮಕ್ಕಳೇ, ತುಂಬ ಪ್ರಶ್ನೆಗಳಿದೆ. ಅವುಗಳ ನಡುವೆ ಆದಷ್ಟು ಈ ಒಂದು ವೈರಸ್ನ ಭೀತಿ ಖಂಡಿತ ಇವತ್ತೊಂದು ರೀತಿ ಕತ್ತಲು ಕಟ್ಟಿದ ಹಾಗೆ, ಏನೋ ಒಂದು ಮಂಪರು ಕಟ್ಟಿದ ಹಾಗೆ, ಇವತ್ತೇನೋ ಒಂದು ವಿಸ್ಫೋಟದ ಹಾಗೆ. ಪುಷ್ಯ ನಕ್ಷತ್ರ, ಅದರ ಮೇಲೆ ಕುಜ ಬೇರೆ ನೋಡ್ತಿದ್ದಾನೆ, ಶನಿ ಬೇರೆ ಮೂಲ ತ್ರಿಕೋಣವಾಗಿ ರಾಹುನ್ ನೋಡ್ತಿದ್ದಾನೆ, ಕುಜ ಅಷ್ಟಮ ರೂಪವಾಗಿ ಶನಿ ನೋಡ್ತಿದ್ದಾನೆ. ಕುಜನ ಮೇಲೆ ಗುರುದೃಷ್ಟಿ ಇರೋದ್ರಿಂದ ಒಂಚೂರು ಪರವಾಗಿಲ್ಲ. ಆದರೂ ಕುಜ ಶನಿ ಸಂಧಿ ಅವುಗಳ ಮೇಲೆ ಪ್ರಭಾವ ಇಲ್ಲ. ಸೊ ಚಂದ್ರ ಬೇರೆ ಪುಷ್ಯ ನಕ್ಷತ್ರ, ಏನೋ ಒಂದು ದಾಂಗುಡಿ ನಮ್ಮ ಆರೋಗ್ಯದ ವಿಚಾರದಲ್ಲಿ. ಪುಷ್ಯ ಅಂದ್ರೇನೆ ಹುಳಿ, ಮನಸ್ಸು ಹುಳಿ. ಯಾವಾಗ ತುಂಬ ಹುಳಿ ಅನ್ನತಕ್ಕಂಥದ್ದಾಗುತ್ತೋ ಕಫ ಆಗ್ಲಿಕ್ಕೆ ಶುರು ಆಗುತ್ತೆ. ಕಫ ಆಗ್ತಿದ್ದಾಗೆ ಶುಗರಲ್ಲಿ ವೇರಿಯೇಷನ್, ಕಿವಿ ಭಾರ ಆಗ್ತಕ್ಕಂಥದ್ದು, ವೀಸಿಂಗ್ ಪ್ರಾಬ್ಲಮ್, ಡಸ್ಟ್ ಅಲರ್ಜಿ, ಮೈಗ್ರೇನ್, ಥ್ರೋಟ್ ಇನ್ಫೆಕ್ಷನ್, ವಾಟರ್ ಇನ್ಫೆಕ್ಷನ್, ಏರ್ ಇನ್ಫೆಕ್ಷನ್, ಇವುಗಳ ಪ್ರಭಾವ ಆಗ್ತಕ್ಕಂಥದ್ದಾಗುತ್ತೆ. ವೆರಿ ಕೇರ್ಫುಲ್. ಇವತ್ತೊಂದು ಕೆಲವೊಂದು ಮುದ್ರಾ ಸಾಧನ ಹೇಳ್ಕೊಡ್ತೇನೆ. ಎಲ್ರಿಗೂ ಅಫೋರ್ಡಬಿಲಿಟಿ ಇರೋಲ್ಲ. ಡಾಕ್ಟರ್ಗಳ ಹತ್ರ ಓಡೋಕ್ ಮೊದಲೇ ನಿಮ್ಮ ಎಚ್ಚರಿಕೆ. ಕಾಯಿಲೆ ಬಂದ ಮೇಲೆ ಡಾಕ್ಟರ್ ಹತ್ರ ಹೋಗೋದಲ್ಲ ಮಕ್ಕಳೇ, ಬರುವುದಕ್ಕೆ ಮೊದಲೇ ನಮ್ಮನ್ನು ನಾವು ಕಾಪಾಡ್ಕೋಬೇಕು. ಅಷ್ಟಮಿ ಆಗಿರೋದ್ರಿಂದ ಆ ಒದ್ದಾಟಕ್ಕೆ ಕೆಲವು ನಿಯಮ ಹೇಳ್ಕೊಡ್ತಾನೆ, ಅದನ್ನು ಮಾಡ್ತಕ್ಕಂಥದ್ದು ಮಾಡಿ. ಅತಿ ವಿಶೇಷವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣು ಬಿಡುವ ಮೊದಲೇ, ಇದನ್ನು ನಾನು ತುಂಬಾ ಬಾರಿ ಹೇಳ್ಕೊಟ್ಟಿದ್ದೆ, ಮೈ ಬಿಸಿ ಆಗುತ್ತೆ ಮಕ್ಕಳೇ. ಇಡೀ ದೇಹದ ಅಷ್ಟೂ ಒಂದು ಆಕ್ಯುಪಂಕ್ಚರ್ ಸಿಸ್ಟಮ್, ನಮ್ಮ ದೇಹದ ಒಂದು ಸ್ವಿಚ್ ಬಾಕ್ಸ್ಗಳು ನಮ್ಮ ಕೈಯಲ್ಲೇ ಇರೋದು, ನಮ್ಮ ಪಾದದಲ್ಲೇ ಇರೋದು. ಸುಮ್ಮನೆ ಪದ್ಮಾಸನ ಹಾಕೊಂಡು ಕೂತ್ಕೊಳ್ಳಿ, ಇಲ್ಲ ಸುಖಾಸನ ಹಾಕೊಂಡು ಕೂತ್ಕೊಳ್ಳಿ. ಚಿಕ್ಕದಾಗಿ ಈ ರೀತಿ ಒಂಚೂರು ಎಳ್ಳೆಣ್ಣೆ ತಗೊಳ್ಳಿ, ಕೈಗೆ ಹಚ್ಕೊಳ್ಳಿ. ಪುಟ್ಟದಾಗಿ ಒಂದು ಬಟ್ಲು ತಂದಿಟ್ಕೊಂಡು ಪೂರ್ವಾಭಿಮುಖವಾಗಿ ಇಲ್ಲ ಉತ್ತರಾಭಿಮುಖವಾಗಿ ಈ ರೀತಿ ಅಂಗಾಲಿಗೂ ಹಾಕೊಂಡು ಚೆನ್ನಾಗಿ ತಿಕ್ಕಿ. ತೆಂಗಿನೆಣ್ಣೆ ಬೆಟರ್. ಒಂದು ಸ್ವಲ್ಪ ತೆಂಗಿನೆಣ್ಣೆ, ಒಂದು ಸ್ವಲ್ಪ ಎಳ್ಳೆಣ್ಣೆ, ಶುದ್ಧ ಗಾಣದ ಎಣ್ಣೆನೆ ಹಾಕೊಳ್ಳಿ. ತಗೊಂಡು ಅಂಗಾಲಿಗೂ ಅಂಗೈಗೂ ಈ ರೀತಿ ತಿಕ್ಕತಕ್ಕಂಥದ್ದು, ಉಜ್ಜತಕ್ಕಂಥ ಒಂದು 10 ನಿಮಿಷ ಮಾಡಿ ಮಕ್ಕಳೇ. ಇಡೀ ದೇಹಕ್ಕೆ ಬೇಕಾಗಿರುವ ಆ ಶಕ್ತಿಯ ಬ್ಯಾಟ್ರೀಸ್ ಚಾರ್ಜ್ ಆಗುತ್ತೆ ನೋಡಿ. ಕಣ್ಣಿನ ಆ ಒಂದು ನೋಟ ಅದ್ಭುತ ಆಗ್ತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಮೈಯಲ್ಲಿ ಒಂಥರ ಚುರುಕು ಉಂಟು ಮಾಡ್ತಕ್ಕಂಥದ್ದು ಆಗುತ್ತೆ. ಅಷ್ಟು ಹೊತ್ತೇನು ಮಾಡಿ ಅಂದರೆ ಆ ಎಳ್ಳೆಣ್ಣೆ, ತೆಂಗಿನೆಣ್ಣೆ ಒಂದೊಂದು ಸ್ಪೂನ್ ಬಾಯಲ್ಲಿ ಹಾಕೊಳ್ಳಿ. ಬೇರೆ ಏನು ಕುಡಿಬೇಡಿ. ಬೆಳಿಗ್ಗೆ ಎದ್ದ ತಕ್ಷಣ ನೀರು ಗೀರು ಏನು ತಗೋಬೇಡಿ. ಫಸ್ಟ್ ಒಂದೊಂದು ಸ್ಪೂನ್ ಬಾಯಲ್ಲಿ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡು ಎಣ್ಣೆಯಲ್ಲಿ ಈ ರೀತಿ ಅಭ್ಯಂಗ ಮಾಡತಕ್ಕಂಥದ್ದು ಮಾಡಿ, ಬಾಯಲ್ಲಿ ಇದು ಮಾಡ್ತಕ್ಕಂಥದ್ದು ಮಾಡಿ. ತುಂಬ ವಿಶೇಷ, ನೀವು ನಂಬೋಲ್ಲ. ನಮ್ಮ ಹಾರ್ಟ್ ಇರ್ಬೋದು, ನಮ್ಮ ಲಿವರ್ ಇರ್ಬೋದು, ನಮ್ಮ ಕಿಡ್ನೀಸ್ ಇರ್ಬೋದು, ನಮ್ಮ ಪ್ಯಾಂಕ್ರಿಯಸ್ ಇರ್ಬೋದು, ನಮ್ಮ ಕಣ್ಣು ಇರ್ಬೋದು, ನಮ್ಮ ಮೂಗಿರ್ಬೋದು, ನಮ್ಮ ಕಿವಿ ಇರಬಹುದು, ನಮ್ಮ ಲಿವರ್ ಇರ್ಬೋದು, ನಮ್ಮ ಕರುಳಿರ್ಬೋದು, ದೊಡ್ಡ ಕರುಳು, ಸಣ್ಣ ಕರುಳು, ಮೂತ್ರಜನಕ, ಎಲ್ಲವುಗಳ ಒಂದು ಪರಿಭಾವ ನಮ್ಮ ಅಂಗೈ ಹಾಗೂ ಅಂಗಾಲಿನಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಹಿರಿಯರು ಹಿಂದೆ ಬರಿಗಾಲಲ್ಲಿ ಓಡಾಡ್ತಕ್ಕಂಥ ಅಭ್ಯಾಸ, ಬರಿಗೈಯಲ್ಲೇ ಎಲ್ಲ ಕೆಲಸ ಮಾಡ್ತಿದ್ರು. ತಿನ್ನೋದಿರ್ಬೋದು, ಮಾಡೋ ಕೆಲಸ. ಇವತ್ತು ನಾವೆಲ್ಲ ಅಭ್ಯಾಸಗಳು ಬಿಟ್ಟಿರೋದ್ರಿಂದಲೇ ಕೆಳಗಡೆ ಕುಳಿತು ಊಟ ಮಾಡೋದು. ಆ ಕೆಳಗಡೆ ಕುಳಿತುಕೊಂಡು ಊಟ ಮಾಡುವಾಗಲೂ ಪೀಠದ ಮೇಲೆ ಪೀಠಾರೋಹಣ, ಅದ್ರ ಮೇಲೆ ಕುಳಿತು ಊಟ ಮಾಡಿಸ್ತಕ್ಕಂಥದ್ದು ಮಾಡ್ತಿದ್ರು. ಪಕ್ಕದಲ್ಲಿ ಒಂದು ಲೋಟ ನೀರು, ಒಂದು ಸಣ್ಣ ಸೂಜಿ ಇಡ್ತಿದ್ರು. ಅಕಸ್ಮಾತ್ ಅನ್ನದಾಗಳು ಬಿದ್ದರೆ ಅದನ್ನು ಚುಚ್ಚಿ ಅದನ್ನು ಈ ಥರ ಕ್ಲೀನ್ ಮಾಡಿ ಅದನ್ನು ಮತ್ತೆ ಸೇವಿಸ್ತಿದ್ರು. ಒಂದೇ ಒಂದು ಅನ್ನದಾಗಳು ಕೆಳಗಡೆ ವೇಸ್ಟ್ ಆಗದ ಹಾಗೆ ನೋಡ್ಕೊಳ್ತಕ್ಕಂಥ ಒಂದು ಪದ್ಧತಿ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ರು. ಇದನ್ನು ಮಾಡಿ ಮಕ್ಕಳೇ, ಕಂಪಲ್ಸರಿ. ಇದನ್ನು ಬೆಳಿಗ್ಗೆ ಮೂಗು ಒಂಥರ ಕಟ್ಟದಾಗ ಆಗ್ತಿದೆ, ತಲೆಭಾರ ಅನ್ನಿಸ್ತಿರ್ತಕ್ಕಂಥದ್ದು ಆಗ್ತಿದೆ ಅನ್ನತಕ್ಕಂಥದ್ದು ವ್ಯವಸ್ಥೆ ಇದ್ದವರು ಶುದ್ಧ ಹಸುವಿನ ತುಪ್ಪ ಒಂದು ಸ್ಪೂನ್ ತಗೊಳ್ಳಿ. ಉಗುರು ಬೆಚ್ಚಗೆ, ನಿಮಗೆ ಎಷ್ಟು ಬೆಚ್ಚಗೆ ಬೇಕೋ ಅಷ್ಟು ಬೆಚ್ಚಗೆ ಮೂಗಿಗೆ 2 ಡ್ರಾಪ್ ಹಾಕೊಳ್ತಕ್ಕಂಥದ್ದು ಮಾಡಿ ಮಕ್ಕಳೇ. ಹಾಗೇ ಒಂದು 10 ನಿಮಿಷ ಇರಿ ನೋಡಿ. ಈ ಒಂದು ವೈರಸ್, ಈ ಶೀತದ ಒಂದು ಸಮಸ್ಯೆ, ಈ ವೈರಸ್ ಅಂತಲ್ಲ, ಯಾವುದೇ ಒಂದು ನ್ಯೂಮೋನಿಯಾ ಸಮಸ್ಯೆ, ಕೋಲ್ಡ್, ಡಸ್ಟ್ ಅಲರ್ಜಿ, ಈ ಮೂಗಿನ ಮೂಲಕವೇ ಗಂಟಲಿಗೆ ಪಸರಿಸ್ತಕ್ಕಂಥದ್ದು ಇಲ್ಲಿರುತ್ತೆ. ಇಲ್ಲಿಂದ ನಮ್ಮ ಶ್ವಾಸಕೋಶಕ್ಕೆ ಏನಾದರೂ ಅದು ನೇರವಾಗಿ ಹೋಯ್ತು, ಆ ವಿಂಡ್ ಪೈಪ್, ಗಾಳಿ ಪೈಪಿನ ಮೂಲಕ, ಇಟ್ಸ್ ಅ ಮೇಜರ್ ಥ್ರೆಟ್ ನಮ್ಮ ಪ್ರಾಣಕ್ಕೆ ಕುತ್ತು. ಈ ಆಸ್ಮೆಟಿಕ್ ಪೇಷಂಟ್ಸ್ಗೆ ಬಂದು
ಏನೇ ತಗೊಳ್ಳೋ ಗಾಳಿ ಬಂದು ನೇರವಾಗಿ ಡಸ್ಟು ಎಲ್ಲ ಬಂದು ವಿಂಡ್ ಪೈಪಿಗೆ ಹಾಗೆ ಹೋಗ್ತಿರುತ್ತೆ. ಅದಕ್ಕೆ ಅವ್ರು ಯಾವಾಗಲೂ ಕೆಮ್ತಿರ್ತ, ಯಾಕಂದ್ರೆ ಆ ಶ್ವಾಸಕೋಶಕ್ಕೆ ಹೋಗ್ತದೆ. ಅದು ಬಂದು ಹೊಟ್ಟೆಗೆ ಹೋಗ್ಬಿಡ್ತು ಅಂದ್ರೆ ಏನು ಸಮಸ್ಯೆ ಏನಿಲ್ಲ. ಆ ಕೆಟ್ಟ ಗಾಳಿ ಅದು ಫಿಲ್ಟರ್ ಆಗಿ ಹೊರಗಡೆ ಬರಲಿಕ್ಕೆ ವೀಕ್ ಆಗಿ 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 ಸೊ ಟು ಪ್ಯೂರಿಫೈ, ನಿಮ್ಮ ದೇಹವನ್ನು ಬಿಸಿಯಾಗಿಡ್ಲಿಕ್ಕೆ ಈ ಎಣ್ಣೆ ಅಭ್ಯಂಗ, ನಿಮ್ಮ ಮೂಗಿನ ಮೂಲಕ ಆ ಶುದ್ಧಿಯಾದಂತಹ ಆ ಒಂದು ಶುದ್ಧಿ ಆಗಲಿಕ್ಕೆ ಆ ತುಪ್ಪ ಇಲ್ಲ, ತುಪ್ಪದ ವ್ಯವಸ್ಥೆ ಇಲ್ಲ, ಆ ಎಳ್ಳೆಣ್ಣೆ ತೆಂಗಿನೆಣ್ಣೆ ನಿಮಗೆ ಎಷ್ಟು ಬೇಕು ಬೆಚ್ಚಗೆ ಬಿಸಿ ಮಾಡಿಕೊಂಡು ಮೂಗಿಗೆ ಹಾಕೊಳ್ತು ಆ ಬೆಳಿಗ್ಗೆ ಒಂದು 10 ರಿಂದ 15 ನಿಮಿಷ ಈ ಉಗಿದ ಮೇಲೆ ನೀವು ಬಾಯಲ್ಲಿ ಏನು ಹಾಕ್ಕೊಂಡಿದ್ರಿ ಉಗಿದು ಬಿಡಿ. ಈ ಅಂಗಾಲಿಗೆ ಅಂಗೈಗೆ ಈ ಒಂದು ಅಭ್ಯಂಗ ಆಯಿತು. ನೀಟಾಗಿ ಈ ರೀತಿ ಮಲ್ಕೊಂಡು ಮನೇಲಿ ಯಾರಾದರೂ ಇದ್ರು ಸರಿ, ಇಲ್ಲ ಕಣ್ಣು ಮುಚ್ಕೊಂಡೆ ಒಂದು 2 ಡ್ರಾಪ್ ಹಾಕ್ಕೊಳ್ಳಿ. ನೀವು ಇದನ್ನು ಮಾಡಿ ಮಕ್ಕಳೇ, ನನ್ನ ಮಾತು ಕೇಳಿ. ಪಸರಿಸುತ್ತಿರುವ ಈ ರಭಸ ಇದೆಯಲ್ಲ, ಓ ರಾಮಚಂದ್ರ, ಅಲ್ಲಲ್ಲಿ ವಾಂತಿ ಬೇದಿ. ನೆನಪಿಟ್ಕೊಳ್ಳಿ, 1901ರಲ್ಲಿ ಕಾಲರ ವಿಪರೀತ ಹಬ್ಬಿಬಿಟ್ಟಿತ್ತು. ಪ್ಲವನಾಮ ಸಂವತ್ಸರವೇ ಆಗಲು ಅಲ್ಲಲ್ಲಿ ಕೇಳ್ತಿದ್ದೇವೆ, ಅಲ್ಲಲ್ಲಿ ಏನೋ ತಿಂದು ಫುಡ್ ಇನ್ಫೆಕ್ಷನ್ ಆಗಿ ವಾಂತಿಗಳಾಗ್ತಿದೆ, ವಾಂತಿ ಬೇದಿ ಆಗ್ತಿದೆ ಅನ್ನತಕ್ಕಂಥದ್ದೆಲ್ಲ ದಯಮಾಡಿ ಹೇಳ್ತಾನೆ ಇದನ್ನು ಮಾಡ್ಕೊಳ್ಳಿ. ದೇಹಕ್ಕೆ ಎಣ್ಣೆ ಸ್ವಲ್ಪ ಹಚ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಅದು ಅಂಟ್ಕೊಳ್ಳೋದಿಲ್ಲ. ಸ್ವಲ್ಪ ಗೋಮೂತ್ರ ತಗೊಬಂದು ಮನೆ ಸುತ್ತಮುತ್ತ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು. ಒಂದು ಪುಟ್ಟದಾಗಿ ತುಳಸಿ ಗಿಡಗಳನ್ನ ತಗೊಬಂದಿಡಿ ಮನೆ ಮುಂದ್ಗಡೆ. ಮನೆಗೆ ಬರ್ತಿದ್ದೀರಿ ಅಂತಿದ್ದಾಗೆ ಹೊರಗಡೆ ಒಂದು ಬಿಸಿನೀರಿಂದ ಕಾಲು ತೊಳ್ಕೊಂಡು ಕೈ ತೊಳ್ಕೊಂಡು ಒಳಗಡೆ ಬನ್ನಿ. ಬಂದ ತಕ್ಷಣ ಎಳೆ ಮಕ್ಕಳನ್ನ ಮುಟ್ಟೋದು, ಹಿರಿಯರನ್ನ ಹೋಗಿ ಮುಟ್ಟೋದು, ಸ್ಯಾನಿಟೈಸೇಷನ್ ಇಸ್ ಅ ಮಸ್ಟ್, ಕಂಪಲ್ಸರಿ. ಅದರಲ್ಲಿ ಒಂದು 100 ಸಾವಿರಾರು ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವಂಥ ಶಕ್ತಿಯ ಆ ಒಂದು ಉತ್ಪನ್ನಗಳನ್ನ ಮಾಡಿರ್ತಾರೆ. ನಮ್ಮ ಒಂದು ಸ್ಯಾನಿಟೈಸರ್ಲ್ಲೂ ಕೂಡ ತುಳಸಿಯ ಎಕ್ಸ್ಟ್ರಾಕ್ಟ್ ಹಾಕಿದ್ದೇವೆ. ಕಡಿಮೆ ಅಂದ್ರೂ 4 ಲಕ್ಷಕ್ಕೂ ಮೇಲ್ಪಟ್ಟ ಒಂದು ಅಣುಗಳನ್ನ ಬ್ಯಾಕ್ಟೀರಿಯಾಗಳನ್ನ ಸಾಯಿಸ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾ, ನೆನ್ಪಿಟ್ಕೊಳ್ಳಿ, ಕೆಟ್ಟ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುವಂತ ಶಕ್ತಿ ತುಳಸಿಗಿದೆ. ಅದಕ್ಕೆ ಮನೆ ಮುಂದ್ಗಡೆ ತುಳಸಿ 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 ಅಂತ ಹೇಳ್ತಿದ್ರು. ಮನೆ ಹಿಂದೆನೂ ತುಳಸಿ ಇಡ್ತಿದ್ರು. ಸೊ ದಯಮಾಡಿ, ಗೊತ್ತಿಲ್ಲ ಅಂದ್ರೆ ನಮ್ಮ ದೇವಸೇನನ್ನ ಕೇಳಿ, ಒಂದಕ್ಕೊಂದು ಫ್ರೀ ವ್ಯವಸ್ಥೆ ಮಾಡಿಟ್ಬಿಟ್ಟಿದ್ದಾನೆ. ಅದು 1/2 ಲೀಟರ್ ತೊಗೊಂಡ್ರು 1/2 ಲೀಟರ್ ಫ್ರೀ ಅಂತಲೂ ಮಾಡಿದ್ದಾನೆ, 100 ml ತೊಗೊಂಡ್ರು 100 ml ಫ್ರೀ ಅಂತ ಮಾಡಿಟ್ಟಿದ್ದಾನೆ. ಶಂಕರಾಮೃತದ ಜೊತೆ ಫ್ರೀ ಆಗು ಕೊಡ್ತಿದ್ದೇವೆ, ಬ್ರಹ್ಮಶಂಕರದ ಜೊತೆಲೂ ಕೂಡ. ಇಲ್ಲ ನಿಮಗೆ ವ್ಯವಸ್ಥೆ ಬೇರೆ ಏನಾದರೂ ಮಾಡ್ಕೋತೀನಿ ಅಂದ್ರೆ ಅದೇ ರೀತಿ ಮಾಡ್ಕೊಂಡ್ರು ಸರಿ. ದಯಮಾಡಿ ಈ ಪುಷ್ಯ ನಕ್ಷತ್ರ, ಹುಳಿ ನಕ್ಷತ್ರ, ಅಷ್ಟಮಿ ಬೇರೆ, ದುರ್ಗಾಷ್ಟಮಿಯ ಪ್ರಭಾವ, ಏನೋ ಒಂದು ಬಂಡೆಗಳು ತಂದು ಇಟ್ಕೋತೀವಿ ಮಕ್ಕಳೇ, ಸಾವಿನ ಕೂಪವಾಗಿ ಬಿಡುತ್ತೆ. ಈ ಒಂದು ವೈರಸ್ಗೆ ಮದ್ದಿಲ್ಲ. ವಿ ಹ್ಯಾವ್ ಟು ಲಿವ್ ವಿತ್ ದಿಸ್. ಕಡಿಮೆ ಅಂದರು ಗುರು ಶನಿ ವಿಮೋಚನೆ ಆಗಬೇಕು, ರಾಹುವಿಂದ ಹೊರಗಡೆ ಬರಬೇಕು. ಎಲ್ಲಿ ಬರೋದು? ಇನ್ನು ಕಡಿಮೆ ಅಂದ್ರು 36 ರಿಂದ 42 ತಿಂಗಳು ಬೇಕು ರಾಹುವಿನ ಮೂವ್ಮೆಂಟು. ಆ ಗುರುವನ್ನು ದಾಟ್ಕೊಂಡು ಗುರು ಅವರನ್ನ ದಾಟಿ ಶನಿಯೂ ದಾಟಬೇಕು. ಅದರ ಲೆಕ್ಕಾಚಾರ ತಗೊಂಡ ಒಂದು 60 ತಿಂಗಳು ಬೇಕಾಗುತ್ತೆ. ನಾಟ್ ಲೆಸ್ ದೆನ್ 40 ತಿಂಗಳು. ವೆರಿ ಕೇರ್ಫುಲ್ ಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೇನೆ. ದಯವಿಟ್ಟು ಈ ಎಚ್ಚರಿಕೆಗಳ ಆರೋಗ್ಯ ಎಚ್ಚರಿಕೆ ಕಡೆ ನೋಡಿ. ನಿಮ್ಮ ಕೈಯಲ್ಲಿ ಆಗಿದ್ದೆ ಮನೇಲಿ ಒಂದು ಸ್ವಲ್ಪ ಅರಿಶಿನ, ಶುದ್ಧ ಅರಿಶಿನ ಇತ್ತು ಅಂದರೆ ಮನೇಲಿ ಮೂಲೆಗೂ ಒಂದು ಲೈಟ್ ಉಪ್ಪು, ಪುಡಿ ಉಪ್ಪು ತೊಗೊಂಡು ಮನೆ ಸುತ್ತಮುತ್ತ ಎಲ್ಲ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು. ಆ ನೀರಿಗೆ ಎಲ್ಲದಕ್ಕೂ, ಅಡಿಗೆಯಲ್ಲಿ ಅರಿಶಿನ ಇಲ್ಲದೆ ಏನು ಊಟ ಮಾಡ್ಲಿಕ್ಕೆ ಹೋಗ್ಬಿಟ್ಟು, ಸ್ವಲ್ಪ ಅಡಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಅಡಿಗೆ ಉಪ್ಪು, ಅಡಿಗೆನಲ್ಲಿ ಕಂಪಲ್ಸರಿ ಅರಿಶಿನ, ಹಾಗೂ ಆ ಪುಟ್ಟದಾಗಿ ಆ ಪ್ರೋಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಅಡಿಗೆಗೆ ಬಳಸ್ತಕ್ಕಂಥದ್ದು ಮಾಡಿ. ದೇಹ ವಾಮ್ ಇಡುತ್ತೆ ಬಿಸಿಲುಗಾಲ, ಹಾಗಂತ ಸಿಕ್ಕಾಬಟ್ಟೆ ಶುಂಠಿ ಸೇವಿಸೋದು, ಸಿಕ್ಕಾಬಟ್ಟೆ ಬೆಳ್ಳುಳ್ಳಿ ಸೇವಿಸೋದು ಉಷ್ಣ ಬಾಧೆ ಆಗಿ ವಿಪರೀತ ಸಮಸ್ಯೆಗೂ ತಂದಿಟ್ಕೊಬಿಡ್ತೀರಿ. ವೆರಿ ಕೇರ್ಫುಲ್. ಎಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದುರ್ಗಾಷ್ಟಮಿಯ ದಿನ ಆ ದೇವಿ ಜಗನ್ಮಾತೆಯನ್ನು ಆರಾಧಿಸ್ತಾ ಯಾವ್ಯಾವ ರಾಶಿಗೆ ಹೇಗಿದೆ ಅಂತಕ್ಕಂಥದ್ದು. ಮೇಷರಾಶಿ ಸ್ವಲ್ಪ ತೊಳಲಾಟವೇ. ಚಂದ್ರ ಶನಿ ಸಾರದಲ್ಲಿದ್ದಾನೆ. ಶನಿ ಚಂದ್ರನ ಸಾರದಲ್ಲಿ ಇಬ್ಬರು. ಸೊ 2ನೇ ಮದುವೆ, 2ನೇ ಬದುಕು, 2ನೇ ಜೀವನ, ಅಲ್ಲೇನಾದ್ರು ಡೈವರ್ಸು ಕಿರಿಕಿರಿ ಇದ್ರೆ ಅದು ಇನ್ನಷ್ಟು ಉಲ್ಪಣಿಸ್ಬಿಡುತ್ತೆ. ಏನು ಜಗಳ ಕಿರಿಕಿರಿ ಬೇಡ, ಸಾವಧಾನ, ದುಡುಕ್ಬೇಡಿ, ಸ್ವಲ್ಪ ದಿನ ಸುಮ್ಮನೆ ಇದ್ದುಬೇಡಿ. ಮುಖ್ಯ ನಿರ್ಧಾರಗಳಿಗೆ ಇವತ್ತು ಕಮಿಟ್ ಮಾಡ್ಲಿಕ್ಕೆ ಹೋಗಬೇಡಿ, ಮನಸ್ಸು ಹುಳಿ. ವೃಷಭ ರಾಶಿ ಚೆನ್ನಾಗಿದೆ. ಕನ್ಫ್ಯೂಷನ್ ಸ್ವಲ್ಪ, ಯಾರಾದ್ರೂ ಏನಾದ್ರು ಮಾಡಿ ವ್ಯವಹಾರದಲ್ಲಿ ಧುಮುಕಿಸ್ಬಿಡ್ತಾರೆ. ಎಚ್ಚರಿಕೆ. ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗಿ ಕಳ್ಕೊಬಿಡ್ತೀರಿ. ಮಿಥುನ ರಾಶಿ ಕುಟುಂಬದಲ್ಲಿ ಏನೋ ಒಂದು ಹುಳಿ, ಹಿರಿಯರ ವಿಚಾರ, ಕುಟುಂಬದ ವಿಚಾರ, ಮನೆ ವಿಚಾರ, ಉದ್ಯೋಗ ವಿಚಾರ, ಹೊರಗಡೆ ಹೋಗೋದ, ಮನೇಲೇ ಇರೋದ, ಇನ್ನೊಂದು ಅನ್ನಿಸ್ತಕ್ಕಂಥದ್ದಾಗುತ್ತೆ. ವೆರಿ ಕೇರ್ಫುಲ್. ಹನುಮೋಪಾಸನೆ ಮಾಡ್ಕೊಳ್ಳಿ, ಹನುಮರ ಧ್ಯಾನ ಮಾಡ್ಕೊಳ್ಳಿ.
ಹನುಮರ ದೇವಸ್ಥಾನ ಇದ್ರೆ ಹೊರಗಡೆ ಒಂದು ಪುಟ್ಟ ದೀಪ ಹಚ್ಚಿ ಬರ್ತಕ್ಕಂಥದ್ದು ಮಾಡಿ. ಕರ್ಕಾಟಕ ರಾಶಿ, ಯಾವುದೋ ಒಂದು ನೋವು, ಯಾವುದೋ ಒಂದು ಸಂಕಟ, ದುಡ್ಡಿನ ವಿಚಾರ, ಮನೆಯ ವಿಚಾರ, ಕುಟುಂಬದ ವಿಚಾರ, ಅಲ್ಲೊಂದು ಸಣ್ಣದಾಗಿ ಕೊರಗು ತುಂಬಿಸ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ. ಹತ್ತಿರದಲ್ಲಿ ಶ್ರೀನಿವಾಸ ಆಲಯ ಇದ್ರೆ, ಇಲ್ಲ ಮನೆಯಲ್ಲೇ ಒಂದು ವಿಷ್ಣು ಸಹಸ್ರನಾಮ ಕೇಳೋದು, ಲಕ್ಷ್ಮೀ ಸಹಸ್ರನಾಮ ಕೇಳೋದು ಒಂದು ಸಮಾಧಾನ ಕೊಡ್ತಕ್ಕಂಥದ್ದಾಗುತ್ತೆ. ಸಿಂಹರಾಶಿ, ಧಾವಂತ, ದೊಡ್ಡ ಒಂದು ಸ್ಥಾನದಲ್ಲಿದ್ದರೆ ಖರ್ಚುಗಳು ಸ್ವಲ್ಪ ಜಾಸ್ತಿ. ಮನೆಗೋಸ್ಕರ, ಒಡ ಹುಟ್ಟಿದವ್ರಿಗೋಸ್ಕರ, ಭೋಗಕ್ಕೋಸ್ಕರ, ಯಾವುದೋ ಒಂದು ಕಮಿಟ್ಮೆಂಟ್ ಮಾಡಿಟ್ಕೊಂಡಿದ್ರಿ, ಯಾವುದೋ ಒಂದು ಸಾಲ ತೊಗೊಂಡಿದ್ರೆ ಅದನ್ನು ತೀರಿಸ್ಲಿಕ್ಕೋಸ್ಕರ ಈ ರೀತಿ ಅನ್ನಿಸ್ತಕ್ಕಂಥದ್ದು ಅನಿಸುತ್ತೆ. ಸ್ವಲ್ಪ ಭೀತಿ ತುಂಬಿಸ್ತಾನೆ. ಸಾಧ್ಯವಾದಷ್ಟು ಇವತ್ತು ಯಾವುದೇ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಮನೆಗೆ ತರಲಿಕ್ಕೆ ಹೋಗಬೇಡಿ. ಕನ್ಯಾ ರಾಶಿ, ಅನುಕೂಲಕರವಾಗಿರ್ತಕ್ಕಂಥ ಒಂದು ದಿನ, ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಚಂದ್ರ ಲಾಭದಲ್ಲೇ ಇದ್ದಾನೆ, ಶನಿ ಸಾರದಲ್ಲಿದ್ದು ಶನಿ ಪಂಚಮದಲ್ಲಿದ್ದಾನೆ. ಮಕ್ಕಳಿಗೋಸ್ಕರ ಏನಾದರೂ ಸೇಫ್ಟಿ ಮಾಡಬೇಕು. ತುಂಬ ಹಿರಿಯರಿದ್ರೆ ಜಾಗ್ರತೆ, ತುಂಬ ತುಂಟು ಮಕ್ಕಳಿದ್ರೆ ಜಾಗ್ರತೆ. ಏನಾದರೂ ಒಂದು ಟ್ರಿಗರ್ ಆಗಿಬಿಡ್ತೀರಿ ಇವತ್ತು. ಇಲ್ಲೂ ಅನ್ಕಂಪ್ಲೀಟ್ ಅನ್ನಿಸ್ತಕ್ಕಂಥ ಒಂದು ಭಾವ ಅನಿಸುತ್ತೆ ಕನ್ಯಾ ರಾಶಿಯವರಿಗೆ. ಇವತ್ತು ಒಂದು ತುಪ್ಪದ ಪಾಯಸ ಮಾಡಿ, ಒಂದು ಸಣ್ಣದ ಒಂದು ಸ್ವಲ್ಪ ತುಪ್ಪ ಆದರೂ ಹಾಕಿ ಸೇವಿಸ್ತಕ್ಕಂಥದ್ದು ಮಾಡಿ. ಆ ಹೊರೆ, ಆ ಒಂದು ಕನ್ಫ್ಯೂಷನ್ಸ್ ದೂರ ಹೋಗ್ತಕ್ಕಂಥದ್ದು. ತುಲಾ ರಾಶಿ, ಚೆನ್ನಾಗಿದೆ, ವೃತ್ತಿಕಾರಕ, ದಶಮಾಧಿಪತಿ ದಶಮದಲ್ಲಿದ್ದು ಅವನನ್ನ ಶನಿ ನೋಡ್ತಿರೋದ್ರಿಂದ ಒಳ್ಳೆಯದೇ. ಆದರೂ ನನಗೆ ಸಿಗಬೇಕಾದಂಥ ಗೌರವ ಸನ್ಮಾನ ಸಿಗುತ್ತಿಲ್ಲ ಅಂತ ಕೊರಗಿರುತ್ತೆ. ನೆನ್ಪಿಟ್ಕೊಳ್ಳಿ, ನಾವು ನಮ್ಮ ಕರ್ತವ್ಯ ಮಾಡ್ತಾ ಹೋಗ್ತಾ ಇರಬೇಕು. ಅವನೇನೋ ಕೊಡ್ತಾನೆ, ಇಂಕ್ರಿಮೆಂಟೋ ಪ್ರಮೋಷನ್, ಅದೆಲ್ಲ ತೀರಾ ತಲೆ ಕೆಡಿಸ್ಕೊಳ್ತಾ ಹೋಗ್ಬೇಡಿ. ನಮಗೇನು ಸಿಗಬೇಕು ಅದು ಸಿಗೋದಕ್ಕೆ ಭಗವಂತ ಮಾಡಿಟ್ಟುಬಿಟ್ಟಿರ್ತಾನೆ. ಸೊ ಅದರಿಂದ ಆತಂಕ ಪಡಬೇಡಿ. ವೃಶ್ಚಿಕ ರಾಶಿ, ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಚೆನ್ನಾಗಿದೆ. ಇದೆ, ತಟೆ ತುಂಬ ಹಣ್ಣಿದೆ, ತಿನ್ಲಿಕ್ಕಾಗದಂಥ ಭಾವ. ಯಾರೋ ನೆಂಟರು ಬಂದಿದ್ದಾರೆ, ಕೊಡಬೇಕು, ಹಂಚಬೇಕು, ಈ ರೀತಿ ಅನಗತ್ಯವಾಗಿ ಪೋಲಾಗತಕ್ಕಂಥ ಒಂದು ಪ್ರಭಾವ. ಒಡ ಹುಟ್ಟಿದವರ ವಿಚಾರವೋ, ತಾಯಿ ವಿಚಾರವೋ, ಹಿರಿಯರ ವಿಚಾರವೋ, ಮನೆಯಲ್ಲಿ ವೃದ್ಧ ಸ್ತ್ರೀಯರಿಂದ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳ ಒಂದು ಭಯ ನಿಮ್ಮನ್ನು ಕಾಡ್ತಕ್ಕಂಥದ್ದಾಗುತ್ತೆ. ಅವರ ಹೆಸರಿನಲ್ಲಿ ಶಿವ ಪಾರ್ವತಿ ಇರತಕ್ಕಂಥ ಆಲಯದಲ್ಲಿ ಒಂದು ಸಣ್ಣ ಅರ್ಚನೆ, ಶ್ರೀಚಕ್ರವನ್ನ, ಶುದ್ಧ ಶ್ರೀಚಕ್ರ ನಿಮ್ಮ ಹೆಸರಿನಲ್ಲಿ ಸಂಕಲ್ಪ ಮಾಡಿಸಿ, ಅದಕ್ಕೆ ದಿಗ್ಬಂಧನ ಮಾಡಿಸಿ ಮನೇಲಿ ತಂದಿಟ್ಟು ಒಂದು ಪುಟ್ಟ ಪೂಜೆ ಮಾಡಿ. ಯಾಕಂದ್ರೆ ಕುಜ ಬೇರೆ ಅಷ್ಟಮಕ್ಕೆ ಹೋಗಿದ್ದಾನೆ, ಸಿಕ್ಕಾಬಟ್ಟೆ ಓಡಾಟ, ಸುತ್ತಾಟ, ಖರ್ಚುಗಳು. ಇನ್ನು ಧನುಸು ರಾಶಿ, ಆರೋಗ್ಯ ನೋಡ್ಕೊಳ್ಳಿ ಮಕ್ಕಳೇ. ಸ್ವಲ್ಪ ಚಟಗಳೇನಾದ್ರೂ ಇದ್ರೆ ಚಟ್ಟ ಏರಿಸ್ಬಿಡುತ್ತೆ, ಜಾಗ್ರತೆ. ಕಮಿಟ್ ಆಗಬೇಡಿ. ಸ್ವಲ್ಪ ವಾಟರ್ ಇನ್ಫೆಕ್ಷನ್, ಏರ್ ಇನ್ಫೆಕ್ಷನ್ ನೋಡ್ಕೊಂಡು ಸೇವಿಸಿ. ನೀವು ಸ್ವಲ್ಪ ಅಭಾಸ ಮಾಡ್ಕೊಳ್ಳೋದು ಜಾಸ್ತಿ, ಸ್ವಲ್ಪ ಕೇರ್ಲೆಸ್ ಸ್ವಲ್ಪ ಜಾಸ್ತಿ. ಗುರುಗಳು ಹಾಗೇನೆ, ನೀವು ಗುರುಗಳೇನೆ, ಚಂಡರು, ನೀವು ಕೇಳೋಲ್ಲ. ನಂಗೆ ಗೊತ್ತಿದೆ ಬಿಡೋ, ಅವನೇನು ಹೇಳೋದು, ಈ ಧಾವಂತಕ್ಕೆ ಒಳಗಾಗ್ಬಿಡ್ತೀರಿ ಇವತ್ತು. ಈ ಎಚ್ಚರಿಕೆ. ಮಕರ ರಾಶಿ, ಸಂಗಾತಿಯಿಂದ ಅನುಕೂಲ. ನಿಮ್ಮಿಂದಲೂ ನಿಮ್ಮ ಸ್ನೇಹಿತರಿಗೆ, ಆತ್ಮೀಯರಿಗೆ ನೀವು ಕೊಡೋ ಐಡಿಯಾ ಅವ್ರಿಗೆ ಲಾಭ, ಅವರಿಂದ ತಗೊಳ್ಳೋ ಐಡಿಯಾ ನಿಮಗೆ ಲಾಭ. ಇಬ್ಬರೂ ಸೇರಿ ಹೊಂದಿಕೊಂಡು ಮಾತನಾಡಿಕೊಂಡು ಮಾಡುವ ವ್ಯವಹಾರ, ವ್ಯಾಪಾರ, ಸಂಗಾತಿ, ಹತ್ತಿರದವರು, ಆತ್ಮೀಯರು, ಸ್ನೇಹಿತರು, ಬಂಧುಗಳು ಅನುಕೂಲಕರವನ್ನ ತಂದು ಕೊಡ್ತಕ್ಕಂಥ ದಿನ. ಕುಂಭರಾಶಿ, ಓಡಾಟ ಸ್ವಲ್ಪ ಜಾಸ್ತಿ, ಅಷ್ಟು ಬಿಟ್ಟರೆ ತೊಂದರೆಗಳೇನಿಲ್ಲ. ಸಮ ಅನ್ಎಕ್ಸ್ಪೆಕ್ಟೆಡ್ ಗೈನು ಇರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ಸು ಇವತ್ತು ನಿಮ್ಮನ್ನ ತಲೆ ಕೆಡಿಸ್ತಕ್ಕಂಥದ್ದಾಗುತ್ತೆ ಅಷ್ಟೇ, ಏನು ತೊಂದರೆಗಳೇನೂ ಇಲ್ಲ. ಮೀನರಾಶಿ, ವಿಶೇಷವಾಗಿರ್ತಕ್ಕಂಥ ಒಂದು ದಿನ. ಪಂಚಮಾಧಿಪತಿ ಪಂಚಮದಲ್ಲೇ ಲಾಭಾಧಿಪತಿಯ ಪ್ರಭಾವದಲ್ಲಿರೋದ್ರಿಂದ ಲಾಭ ಸಿಗುತ್ತೆ. ಹುಳಿ, ಈ ಒಂದು ತರಕಾರಿ, ಈ ಒಂದು ವಿಶೇಷವಾಗಿ ಆಯಿಲು, ಪೆಟ್ರೋಲು, ಲಿಕ್ಕರು, ಗ್ಯಾಸು, ಇಂಥ ಒಂದು ವ್ಯವಹಾರದಲ್ಲಿದ್ದೀರಾ, ಅನುಕೂಲಕರ. ಸ್ವಲ್ಪ ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಈ ಒಂದು ಸಿಹಿ ಪದಾರ್ಥಗಳ ಒಂದು ವ್ಯವಹಾರದಲ್ಲಿ ಸ್ವಲ್ಪ ಎಳೆದಾಟ, ನಷ್ಟ, ಜಾಗ್ರತೆ. ಬಿಕ್ಕಂತ ಯಾರಿಗೂ ಏನು ತೊಂದರೆಗಳಾಗೋದಿಲ್ಲ. ಒಳ್ಳೆಯದೇ ಆಗಲಿ. ನಮಾಮಿ ಶಂಕರ. ಸರ್ವಕಷ್ಟ ನಿವಾರಕ ನಮಾಮಿ ಶಂಕರ, ಸರ್ವರೋಗ ನಿವಾರಕ ಶಂಕರಾಮೃತ. ಶಂಕರಾಮೃತ ಬದುಕಿನ ಸಂಜೀವಿನಿ, ಶಂಕರಾಮೃತದ ಪ್ರತಿ ಹನಿ. ಶಂಕರಾಮೃತ ಬದುಕಿನ ಸಂಜೀವಿನಿ, ಶಂಕರಾಮೃತದ ಪ್ರತಿ ಹನಿ. ನಮ್ಮ ಕನ್ನಡ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಫಾರ್ ಮೋರ್ ಅಪ್ಡೇಟ್ಸ್ ಕ್ಲಿಕ್ ಆನ್ ದ ಬೆಲ್ ಐಕನ್. ನಮ್ಮ ಕನ್ನಡ ಡಿಜಿಟಲ್ ಮೀಡಿಯಾ.